सिंपल नीचे नामो नामा फोटोग्राफर्स सोम अनुभव आपको सोम मैंने आपको दर्शाया सोम सिंपल में कुछ संस्कृत का बोले हैं यहाँ पे वो तो नहीं क्या वो दूसरा मानो का बर्तडे विशेष दयमी ना मुंजाने आर गंटे योग एंटूर मट ना फोन मुटा डेली एंटूर बंद नं गोत ना विशेष याकंद्रे ना ग्रूप एच पी माता वे ना फोटोग्राफ यूटिलेज आल नाकट्रे मुन्नूर हन जन फोटोग्राफर अदा मुन्नूर हन मंदी फोटोग्राफर बंद बर्तडे हाकट्रे आ ग्रूप ना यार दयमी नंदी नम आड़ी यार पर्सनल हाँ नमदे अभ्यंतर या नमद हाँ मत इन हाँ हम आगे दयमी इवे को बेरे यहाँ हाँ हाँ अद रीति नमद मोदी स्टार्टिंग ना पंद्रह प्यस नोड़प नं अध्यक्ष करेक्टी यार केस नान ना के तगी आड़ मंडलू ना रईट टाइम मीटिंग बर यार केस हाँ ना आगे अंत आ रीति नम सहकार इवते मैं ना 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 कौन ट्रांसपरेंट आगे ऐन कार्यक्रम माता बोर्ड मेमर्स हाकि ना मुझे ना स्वयं निर्णय ऐन अदे रीति इले मट ना बंद फोटोग्राफर चलो मेन्टेन नम ग्रूप भाव अनुकूल आगे इन हेच्ची अनुकूल आगे नम सजेशन को आर तिंगल ना जी मेल को जी मेल सजेशन को ना सजेशन वेलकम ना प्रयत्न ना कूड़ी हाद्र मात्र ना संघ बेते इला नम संघ बेगेटेटी डायरेक्ट नंबर उपाध्यक्ष अनिल कुर्मार यार डायरेक्टी ग्रूप ग्रूप निसंकोचवाई केसर आगो इन हरट आगो ये मेसेज आगे मतड़ा आंद उद्देश्य यह रीति मे इन मुझे रीति साट्रे इन हेच्ची केस नं कई नं प्रेस मीट में पैसे ऐन एल कड़े हेल्प मे गे इन हेच्ची केस ना वो हांग यू नाबर कुंद ऊट मेरे अद्क तृप्ति अन्स नम कुट ना जन कुंद ऊट अद्क तृप्ति अन्स आ रीति नावेल कूड़ी हाद्रात्र नम फोटोग्राफर ऐसी हाकते मुंह टाइम मेन्टेन सुबड़ी पार्टी आगे नम्बी यारे बता अंतर नमद ना को नम हेल्थ ना अफेक्ट आदि नहीं टाइम को मेन्टेन दिनेश सर बटे हाँ ना कंट्रोल नोड़को कस्टमर यहाँ बिहेवियर माता यार कस्टमर के रख को नम स्टूडेंट बर ना वो अड़वस ना फुल पेमेंट या ना आ रीति नहीं आ रीति मेला इन्हें बंद हद्द केस ना सॉल्व अलबम को रीति पार्टी को हाणिक अद्कान संघ बंद हेगा बेवर आ रीति को इन यार हटे हाद्रे बेवर हेंग सुन दौड़े सण तिंडी को अल्ली मुझे सुन रखकर बंदी आ सण्डे हाद्रेन ऐ अस्ट रूपये एर रूपये हंग ना हम डिसप्लिन अंगड़ी हम ना हाउट बिहेव मे आ रीति आगे अद्रा एला ना इन छायक युव छायक रेटी चा रेट आगे अथवा बाकी रेट एस्ट नम फोटोग्राफर यार रेट इस रेट ऐसा ना बोर को आ बोर तोड़ी इन सजेशन को ना बोर्ड आगे नमी ना और बर कस्टमर इन अंगड़ी फायदा
ನೀವು ವಿಚಾರ ಮಾಡಿ ನಮ್ಮ ಲೈಫ್ ಬಿಲ್ ತಗೊಳ್ಳೋದು ನಮ್ಮ ವರ್ಕರ್ ಬಿಲ್ ನಮ್ಮ ಗುಡುಮಿ ನಮ್ಮ ಹೆಲ್ತ್ ನಮ್ದೆಲ್ಲ ನೋಡಿದ್ರೆ ನಮ್ಗೆ ಏನು ಒಳಗಿಲ್ಲ 50-40 ರೂಪಾಯಿ ಇನ್ನೂ ಪಾಸ್ ಕೊಡ್ತಾಯಿದ್ರೆ ನಾನು ನಿಮಗೆ ಒಂದು ಗಿರ್ಮಿಟ್ ತೊಗೊಳಿಕೊಂಡೆ ಮೊದಲು 25-25 ಈಗ ಒಂದು 40 ರೂಪಾಯಿ ಮಾಡಿದ್ರು ದುರ್ಗದ್ರೆ 40 ಬ್ಯಾಗ್ ಎಲ್ಲ ಏನಿದ್ದರು ನಾವು 40 ರೂಪಾಯಿ ಅವನು ಬರೀ ಚುರುಬನಿ ಹಾಕೊಂಡ್ರೆ ನಾವು 40 ರೂಪಾಯಿ ಪಾಸ್ಪೋರ್ಟ್ ತಗೊಂಡಿದ್ರೆ ನಮ್ದೇನಾಗ ಆದ್ದರಿಂದ ಹೇಳ್ತಾರಲ್ಲ ಸಂಘ ನಿಮ್ಮ ಎದುರು ಇರ್ತಿದ್ದೆ ನಾವು ರೇಟ್ ಕೊಡ್ಕೊತೀವೋ ಇನ್ನೊಂದ್ಸಲ ಈಗ ನಾವು ಇನ್ನೊಂದು ಫ್ರೆಶ್ ರೇಟ್ ಕೊಡ್ ಮಾಡ್ತೇವೆ ಕೊಡ್ತೀವೋ ಜನಕ್ಕೆ ಬರೋದು ರೇಟ್ ಕೊಡ್ತಾರೆ ಎಲ್ಲ ಹೋಟೆಲ್ಗಳೊಳಗೆಲ್ಲ ತಿಂಡಿ ರೇಟ್ ಹ್ಯಾಂಗೆ ಹಾಕಿರ್ತಾರಲ್ಲ ಅಲ್ಲಿ ಹಾಕಿದ್ರೆ ಸುಮ್ಮನೆ ಕೊಡ್ತಾರೆ ನಮ್ಮವ್ರು ಯಾಕೆ ರೇಟ್ ಹಾಕಂಗಿಲ್ಲ ಹಾಕಂಗಿಲ್ಲ ದಯಮಾಡಿ ರೇಟ್ ಹಾಕಿರಿ ಚಲೋ ಮಾಡಿದ್ರೆ ನಾವು ಮುಂದೆ ಹೋಗ್ತೀವೋ ನೀವು ಅಲ್ಲೆಲ್ಲಿ ಹೇಳಿ ಅವ್ನು ರೇಟ್ ಹಿಂಗೆ ತೊಗೊಳತಾನೆ ಹಿಂಗೆ ತೊಗೊಳತ ಅಂತ ದಯಮಾಡಿ ಮಾಡಿ ಅವ್ನು ಹೇಳಿ ಕನ್ವಿನ್ಸ್ ಮಾಡಿರಿ ನೀವು ಮಾಡಿರಿ ಹಾಗೆ ಲಾಸ್ಟ್ ಮೂಮೆಂಟ್ ನಾವು ಅದೇ ರೂಪ ಅಂತ ಹೇಳು ಅಥವಾ 2 ರೂಪಾಯಿ ಇದು ಆಗಿರೋ ಆದ್ದರಿಂದ ಇನ್ನೂ ಹೆಚ್ಚಿಗೆ ಮಾತಾಡಬೇಕಾದ್ರೆ ಟೈಮ್ ಭಾಳ ಬೆಲೆ ಆಗಿದೆ ಮತ್ತು ಮುಂದಿನ ಹೆಚ್ಚಿಗೆ ನೀವು ಏನು ಹೇಳ್ತೀರಿ ಗ್ರೂಪ್ ಒಳಗೆ ಹಾಕಿರಿ ಇರುತ್ತೆಲ್ಲ ಹೆಚ್ಚಿಂದು ನಾವು ಕೂಡಿ ಮುಂದೆ ಮಾಡಲಿಕ್ಕಾಗಿದೆ ಇನ್ನು ನೀವು ಹೇಳಿದ ಒಂದು ಛಾಯಾಭವನ ಆಗಲಿ ಒಂದು ಸೈಡ್ ಗೇಟ್ ಎಲ್ಲ ತೊಗೋಬೇಕಾದ್ರೆ ಒಂದು ಛಾಯಾಭವನ ತೊಗೋಬೇಕು ನಾವು ಪ್ಲ್ಯಾನ್ ಮಾಡಿದ್ದೇವಲ್ಲ ಅದರಿಂದ ಸ್ಟೂಡೆಂಟ್ ಇವರು ಹೇಳಿದ್ದಾರೆ ಹೋದೆಲ್ಲ ಮಾಡಿದ್ರು ಬಟ್ ಅವ್ರು ತೊಗೊಂಬಿಟ್ಟು ನಮ್ಮ ಇದ್ದಿದ್ದ ರೊಕ್ಕ ಎಲ್ಲ ಹಾಕಿ ಕೊಟ್ಬಿಟ್ಟ ಜಾಗ ಅವ್ರದ್ದೊಂದು 3-4 ವರ್ಷ ಕಟ್ಟಬೇಕಂತಿದ್ದರು ಆ 3-4 ವರ್ಷಗಳೊಳಗೆ ಮತ್ತೆ ನಾವು 15-20 ಲಕ್ಷ ರೂಪಾಯಿ ಎಲ್ಲಿ ತಗೋಬೇಕು ಅದೇ ಸಲ ನಮ್ಮೊಳಗೆ ಬಂಡವಾಳ ಇಟ್ಕೊಂಡು ನಾವು ಮೂವ್ ಮಾಡಬೇಕು ಅಂತ ನನಗೂ ಎಲ್ಲ ದೊಡ್ಡ ಮಂದಿ ಲಿಂಕ್ ಇರ್ತಾವ ಎಲ್ಲ ಸಂಘ ಇತ್ತಂದ್ರೆ ಯಾವ್ದಾರ ಒಂದು ರೀತಿಯಲ್ಲಿ ಏನೇನೋ ಸಹಾಯ ಮಾಡ್ತೇನೆ ಆದ್ದರಿಂದ ಎಲ್ಲರೂ ಕೂಡಿ ಹೋಗೋದು ಮತ್ತು ಏನಾದ್ರು ಒಂದು ಗ್ರೂಪ್ ಒಳಗಾಗಲಿ ಯಾವ್ದರಿಂದ ಎಲ್ಲರೂ ಇಮಿಡಿಯೇಟ್ ಬನ್ನಿ ಈಗ ನೋಡಿ ಜಿಮ್ಮಿಗೆ ಬಂದ ಇಷ್ಟು ಜನ ಬಂದರೆ ಖುಷಿ ಆಗಿರ್ಬೋದು ಇನ್ನೂ ಕರೆಯೋದ್ರು 311 ಮಂದಿ ನಮ್ಮ ಮೆಂಬರ್ಸ್ ಬರಬೇಕು 311 ಮಂದಿ ಬರಬೇಕು ಯಾಕೆ ಮತ್ತೆ ಮೊನ್ನೆ ವರ್ಲ್ಡ್ ಫೋಟೋಗ್ರಫಿ ಹೇಳಿದ್ರು ನಾವು 200 ಊಟ ಹಾಕ್ಸಿದ್ವಿ 200 ಊಟ ಅವಾಗ ಬಹಳ ಬೆಳೆಯಷ್ಟು ಬಹಳ ಕಡಿಮೆ ಇರ್ತಿದ್ರೆ ಯಾಕಂದ್ರೆ ಬರೀ ನಾವೊಂದು ನಂದು ಟೈಮ್ ಇಂಟ್ರೆಸ್ ಇದೆ 5 ಗಂಟೆಗೆ ಚಾಲು 6 ಗಂಟೆಗೆ ಹೋಗ್ಬಿಟ್ಟು ಮುಗಿಬೇಕಾದ್ರೆ 5 ಗಂಟೆಗೆ ಹೇಳಿ 7 ಗಂಟೆಗೆ ಚಾಲು ಮಾಡಿ 8 ಗಂಟೆ ಬಂದು ಅದೊಂದು ಪದ್ಧತಿ ತೆಗೆದ್ಬಿಡಿ ಫೋಟೋಗ್ರಾಫರ್ ಇದ್ರು ಮೊದಲು ನಾವು ಟೈಮ್ ಇಂಟ್ರೆಸ್ ಮಾಡಿ ಮನೆಯಾಗಿ ಹೊರಗಡೆ ನೋಡ್ಬೋದು ನನ್ನ ಟೈಮ್ ನೀವು ಹೇಳಿದ್ರೆ 5 ಗಂಟೆ ಬಂದೇನೆ 6 ಗಂಟೆ ಹೋಗ್ಬಿಟ್ಟು ನಿಂತಿರ್ಬೇಡ ನಾನು ತಪ್ಪಿದ್ರೆ ನಂದು ಹೇಳಿದ್ರೆ ನೀವು ಹೇಳಿದ್ರೆ ಅದೇ ಟೈಮ್ 5 ಗಂಟೆ ಬಂದೆ ಅಂತ ಹೇಳ್ಬೋದು ಹಾಗೆ ಮಾಡೋದ್ರೆ ಹೇಳಿದ್ರು ಅದು ಕಾರ್ಯಕ್ರಮ ಚಾಲು ಆಗ್ತೇವೆ ಅದಷ್ಟೇ ಮತ್ತೆ ಹೆಚ್ಚಿನ ಇದ್ರೆ ನಾನು ಹೇಳ್ತೇನೆ ನಿಮ್ದೇನು ಸಲಹಾ ಸೂಚನೆ ಇದ್ರೆ ನಮ್ಮ ಮನೆ ಬರ್ಬೋದು ಆಮೇಲೆ ಬರ್ಬೋದು ನಮ್ಮ ಸಂಘಕ್ಕೆ ಏನೇನು ಮಾಡಬೇಕಪ್ಪ ಎಲ್ಲಿಂದ ಸಂಘ ಇವರು ಬಹಳಷ್ಟು ದೂರದಲ್ಲಿ ಹೆಚ್ಚಾಗಿ ನಮ್ಮ ಸಂಘವು ಲಾಭದಂತೆ ಕೊಂಡಿದ್ದಾರೆ ನಿಮ್ಮೆಲ್ಲ ಲಾಭದಂತೆ ನಮ್ಮ ಸಂಘದ ನಡೆದುಕೊಂಡು ಕೊಡದಂತೆ ಕೊಂಡಿದ್ದರಿಂದ ನಮ್ಮೆಲ್ಲರ ಭಾಷೆ ಏನಪ್ಪ ಹೇಳಿದ್ರೆ ನಮ್ಮ ಸಂಘದ ಅಧ್ಯಕ್ಷರು ಇವರು ಕಿರಣ್ ಪಂಡ್ರಿ ಇವರು ರಾಜ್ಯ ಆಗ್ಬೇಕಂತ ಹೇಳಿ ಬಹಳ ಜೋರಾಗಿ ತಪ್ಪಾಯ ತಪ್ಪು ಮುಖಾಂತರ ಅವರು ಮುಂದೆ ಅವರಿಗೆ ಅಭಿನಂದನೆ ಸಲ್ಲಿಸಿ ಆದ್ದರಿಂದ ನಮ್ಮೆಲ್ಲರ ಪರವಾಗಿ ಸಂಘದ ಮುಂದಿನ ಅಧ್ಯಕ್ಷರಾದ ಕಿರಣ್ ಮಾತಾಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಈಗ ಸಂಘದ ಮುಂದಿನ ಕಾರ್ಯಕ್ರಮವನ್ನು Thank you.
ಅದೇ ರೀತಿ ಆನಂದ ರಾಜೋಡಿ ಅವರು ಸುತ್ತ ಸದನದ ಹೆಚ್ಚುವರಿ ಮೊದಲಿನ ಸುತ್ತ ಅವರು ನಾವು ಆಡಳಿತ ಮಂಡಳಿ ಸದಸ್ಯರಾಗಿ ಅವರು ನಾವು ಮಾಡ್ತಾ ಇದ್ದೋ ಆಯ್ಕೆ ಮಾಡ್ತಾ ತಾವು ಚಪ್ಪಾಳೆ ಕಟ್ಟಿ ಅವರು ಆಗಿದ್ದರು ದೇವೇಂದ್ರ ಭಟ್ಟ ಅವರು ಅವರು ಹುಟ್ಟಿಸಿಕೊಂಡ ಸ್ವಾಗತ ಹಾ
ಇಲ್ಲ ಯಾಕಂದ್ರೆ ಲಾಸ್ಟ್ ಟೈಮ್ ನಿಮ್ದೆಲ್ಲ ಫೋಟೋ ಎಲ್ಲ ನೋಡಿದ್ದೀವಿ ನಾವು ನೀವು ಸಂಘ ಅಲ್ಲೇ ಇದ್ರಿ ಅಲ್ಲಿ ಎರಡೆರಡು ಸಂಘ ಒಳಗೆ ನಮ್ಗೆ ನಮ್ಮ ಇದ್ರೊಳಗೆ ಇಲ್ಲ ಬೆಂಗಳೂರು ಸಂಘ ಒಳಗೆ ಹೋಗ್ಬೋದು ಯಾಕಂದ್ರೆ ಅಲ್ಲೇನಂದ್ರೆ ಇಲ್ಲೇನಂದ್ರೆ ಒಂದ್ ಕಡೆ ಅಂತ ಅಂದ್ರೆ ನಾವು ಏನ್ ಮಾಡ್ತೀವಿ ನೀವು ಹೆಸರು ಕೊಡ್ಬೇಕು ಒಂದೇ ಇಷ್ಟು ಜನ ಫೋಟೋದ್ರು ಬಂದ್ಕೊಳ್ಳಿ ನಮ್ಮ ಫ್ಯೂಚರ್ ನಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಬೆಳೆದಂತ ನಮ್ಗೆ ಅನಿಸ್ತಾ ಇದೆ ಯಾಕೆ ಇದು ಒಗ್ಗಟ್ಟಿನ ನಿಂದಿಸುಗ ಔಟ್ ಸ್ಟೇಷನ್ ಆಗಲಿ ಕಸ್ಟಮರ್ ಆಗಲಿ ಜನಕ್ಕಾಗಲಿ ಒಂದು ವರ್ಕ್ ಆಗೈತೆ ಒಂದು ಅಸೋಸಿಯೇಷನ್ ಇದೆ ಅಂದ್ರೆ ಹೆದರ್ತಾ ಇಲ್ಲಾಂದ್ರೆ ಏನಕ್ಕೆ ದಬ್ಬಾಳಿಕೆ ಮಾಡ್ಕೊಂಡು ನಮ್ಮ ಮೇಲೆ ಆ ಫೋಟೋದ ರೆಫರೆನ್ಸ್ ಇವ್ರ ಮೇಲೆ ಹೇಳಿ ಇವ್ರ ಫೋಟೋದ ರೆಫರೆನ್ಸ್ ಇವ್ರ ಮೇಲೆ ಹೇಳಿ ನಮ್ಗೆ ಹಣ ಗುರುಚ್ಕೊಂಡು ಅಥವಾ ನಮ್ಮ ಕ್ವಾಲಿಟೀಸ್ ಇಂದ ಆದ್ರೆ ಹೇಳಿದ್ರೆ ಅದನ್ನ ಒಗ್ಗಟ್ಟಿನ ಇರೋದ್ರಿಂದ ಒಬ್ಬರೊಬ್ಬರು ನೀವು ಮಾತಾಡೋದು ಇನ್ನೊಬ್ಬರು ಫೋನ್ ಮಾಡಿ ಕೇಳೋದು ಇಷ್ಟ ಆಗಲಿ ನೀವು ಒಳ್ಳೆ ಬೆಳವಣಿಗೆ ಇದೆ ಸಕಲ ನೀವೆಲ್ಲ ನಮಗೆ ಸಾಥ್ ಕೊಟ್ಟಿದ್ದ ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ತಾ ಈಗ ನಾವು ಮಾಡಿದ ಒಂದು ಹ್ಯಾಂಡ್ ಫೋನ್ ಒಂದು ಸ್ವಲ್ಪ ಕೂಡ ನಾವು ಹೆಚ್ಚಿಗೆ ಬರ್ತೀನಿ ಅದನ್ನ ನಾವು ಸ್ಟಾರ್ಟಿಂಗ್ ಹೇಳ್ಬಿಡ್ತೇನೆ ನಾವು ಕಾರ್ಯಕ್ರಮ ನಾವು ಜೀವನ ಹೆಚ್ಚಿಗೆ ಮಾಡಿದ್ವಿ ನಾವು ಹೀಗಾಗಿ 2017ರಲ್ಲಿ ಇದ ಫೋಟೋ ಮತ್ತು ಅಟ್ಟದಲ್ಲಿ ಇದೊಂದು ಕಚೇರಿ ಕೊಟ್ಟಿದ್ದಾರೆ ಆ ಕಚೇರಿಯ 2017ರಲ್ಲಿ ಅವರು ಡಿ ಕೆ ಚೌಹಾಣ್ ಮೇಲಿಂದ ಅವ್ರ ಮೇಲೆ ಇಂದ ಆಫೀಸ್ ಅನ್ನು ಉದ್ಘಾಟನೆ ಮಾಡಿದ್ರು ನೆಕ್ಸ್ಟ್ ಫಸ್ಟ್ ನಾವು ಏನಾದ್ರು ಕಾರ್ಯಕ್ರಮ ಮಾಡಬೇಕಂದ್ರೆ ನಾವು ಅಲ್ಲಿ ಇದು ಅಕ್ಕಿ ಮಂಡು ಶಾಲೆಯಲ್ಲಿ 178ನೇ ವಿಶ್ವ ಚಾರಿತ್ರೆ ಅವಾಗ ಸರ್ಕಾರಿ ಶಾಲೆಗಳನ್ನು ಅಕ್ಕಿ ಮಂಡಲಿ ಒಂದು ಪೂರ್ಣ ಕಾರ್ಯಕ್ರಮ ಮಾಡಿದ್ರು ಆಮೇಲೆ ಮತ್ತೆ 179ನೇ ವಿಶ್ವ ದಿನಾಚರಣೆ ಬಸವರಾಜ ಹೊರಟ್ಟಿ ಮೇಯರ್ ಸುಧೀರ್ ಸರಾಫರ್ ಮತ್ತು 5 ಜನರಿಗೆ ಸ್ವಲ್ಪ ಹಿರಿಯರು ನಮ್ಮ ಫೋಟೋಗಳನ್ನು ಸ್ವಲ್ಪ ಸನ್ಮಾನ ಮಾಡಿ ಮತ್ತು ಮೊದಲನೇದಾಗಿ ಉತ್ತರ ಕನ್ನಡದಲ್ಲಿ ಅವರು ಹುಬ್ಬಳ್ಳಿಯಲ್ಲಿ ಅದು ಮಾಡಿದರು ಅದಾದ್ಮೇಲೆ ಅದು 179ನೇ ವಿಶ್ವ ಚಾರಣ ಅಂತ ನಾವು ಮೊದಲನೇದಾಗಿ ಡಿಜಿ ಫೋಟೋ ಎಕ್ಸ್ಪೋರು ನಮ್ಗೆ ಸಂಪರ್ಕಿಸಿದಾಗ ಫಸ್ಟ್ ಉತ್ತರ ಕನ್ನಡದಲ್ಲಿ ಫಸ್ಟ್ ಟೈಮ್ ಡಿಜಿ ಫೋಟೋ ಎಕ್ಸ್ಪೋ ಅಂತ ಉದ್ಘಾಟನೆ ಮಾಡಿದ್ರು ಆಮೇಲೆ ಅದರಲ್ಲಿ ಮೂರ್ತಾಪುರ ಸ್ವಾಮಿ ವಿಜಯಸು ಪ್ರಸಾದ ಬಸವರಾಜ ಹೊರಟ್ಟಿ ಶಶಿ ಶಾಲೆ ಅತಿ ಯಶಸ್ವಿಯಾಗಿ ಅದರಲ್ಲಿ ಅದೇ ರೀತಿ 2023ರಲ್ಲಿ ಕೇಂದ್ರಾಲೇಶ್ವರ ಸ್ವಾಮಿ ಸಾನಿಧ್ಯವಹಿಸಿ 2023ರಲ್ಲಿ ಜಿಲ್ಲಾ ಜೋಶಿ ಜಗದೀಶ್ ಶೆಟ್ಟರ್ ಡಿಜಿ ಫೋಟೋ ಎಕ್ಸ್ಪೋ ಮಾಡಿದ್ರಿ ಅದೇ ರೀತಿ ನಾವು 14ನೇ ಜನವರಿ 2021ರಲ್ಲಿ ಈ ಐಡೆಂಟಿ ಕಾರ್ಡ್ ಆಗಿ ಕ್ಯೂ ಆರ್ ಕೋಡ್ ಮಾಡಬೇಕಂತ ಹೇಳಿ ಹೊಸದಾಗಿ 2021ರಲ್ಲಿ ಕ್ಯೂ ಆರ್ ಕೋಡ್ ಮಾಡಿದ್ರು ಕ್ಯೂ ಆರ್ ಕೋಡ್ ಮಾಡೋದ್ ಮುಖಾಂತರ ನಾವು ಲೈಕ್ ಟೈಪ್ ಮಾಡ್ತಿದ್ರು ಯಾಕಂದ್ರೆ ಪ್ರತಿ ವರ್ಷ ವರ್ಷ ಎಲ್ಲರಿಗೂ ಮತ್ತೆ ರೊಕ್ಕ ಕೊಡ್ಬೇಕು ಕಾರ್ಡ್ ಮಾಡಿಸ್ಬೇಕು ಎಲ್ಲರೂ ತೊಂದರೆ ಆಗಿದೆ ನಾವು ಲೈಕ್ ಟೈಪ್ ಕಾರ್ಡ್ ಮಾಡ್ಬಿಟ್ಟು ಅವಾಗ ಲೈಕ್ ಟೈಪ್ ಕಾರ್ಡ್ ಉತ್ತರಿಗೂ ಆಧಾರ್ ಮಟ್ಟ ನಮ್ಗೆ ಸಿಟಿ ಮಾಡಿದ್ದಾರೆ ಅವ್ರ ಕೈಲಿ ಮಾಡಿಸಿದ್ರು ಇದಕ್ಕೂ ಮೊದಲು ನಾವು ಕಾರನ್ನು ಎಸಿಪಿ ಸಕ್ರಿಯರು ಕೂಡ ಕಾರ್ಯಕ್ರಮ ಮಾಡಿ ಮತ್ತು ನಮ್ಮ ಹೆಚ್ಚಿಗೆ ಕಾರ್ಯಕ್ರಮ ಈ ಕೊರೋನಾದಿಂದ ಆಗಿಲ್ಲ ಆ ಕೊರೋನಾ ಸಂದರ್ಭದಲ್ಲಿ ಫೋಟೋಗ್ರಾಫರ್ ಏನು ಹೇಳ್ಕೊಂಡು ನನ್ಗೆ ನೆಕ್ಸ್ಟ್ ತಿಳಿದ ಮಟ್ಟಿಗೆ ಜನಕ್ಕೆ ಬಂದಿದ್ದ ಅವ್ರ ಕೈಲಿಂದ ಶಾಸಕ ಪ್ರದೀಪ್ ಶೆಟ್ಟರ್ ಅವ್ರ ಕೈಲಿಂದ 200 ಆಹಾರ ಪತ್ರಗಳು ವಿತರಣೆ ಮಾಡಿದ್ರು ಬಂಗಾರ ಬೀಳಿಂದ ಶಶಾಂಕ ಅವರಿಂದ ಪ್ರಾಪ್ತಿ ಕೊಟ್ಟಿದ್ದಾರೆ ಶಶಾಂಕ ಜೊತೆಗೆ 1000 ಪ್ಯಾಕೆಟ್ ಅದೇ ರೀತಿ ವಿಎಸ್ ಪ್ರಸಾದ್ ಅವರಿಂದ ಆಹಾರ ಪತ್ರ ವಿತರಣೆ ಮಾಡಿದ್ರು ಎರಡನೇ ಅಲೆಯಲ್ಲಿ ಮತ್ತೆ ಶಾಸಕ ಪ್ರದೀಪ್ ಶೆಟ್ಟರ್ ಅವರಿಂದ 250 ಆಹಾರ ಪತ್ರಗಳು ಕೊಟ್ಟರು ಅದೇ ರೀತಿ ವಿವೇಕ್ ನಾಯಕ್ ಮತ್ತೆ ಬ್ಯಾಂಕ್ ಎಕ್ಸಿಕ್ಯೂಟಿವ್ ಮುಖ್ಯ ಮುಖ್ಯ ಪ್ರಕಾಶ್ ಕುಮಾರ್ ಅವರಿಂದ ಎಕ್ಸೆಪ್ ಅವರು ಒಳ್ಳೆ ಕ್ವಾಲಿಟಿ 250 ಆಹಾರ ಪತ್ರಗಳನ್ನು ಮೂಸಾಮಣದಲ್ಲಿ ಕೊಟ್ಟರು ಅದೇ ರೀತಿ ಇನ್ಫೋಸಿಸ್ ವತಿಯಿಂದ ರಾಷ್ಟ್ರೋತ್ತರ ರಸ್ತೆ ಮುಂದಾಳತಿಯಿಂದ 75 ಆಹಾರ ಪತ್ರಗಳು ಮತ್ತು ವಿಎಸ್ವಿ ಪ್ರಸಾದ್ ಅವರಿಂದ 100 ಪತ್ರಗಳನ್ನು ಎಲ್ಲಾ ಛಾಯಾಚಿತ್ರಗಳಿಗೆ ಕೊಟ್ಟಿದ್ದರು ಈ ಕಾಲದಲ್ಲಿ ಕಾರ್ಯಕ್ರಮ ಮಾಡಿದ್ರು ಬಸವರಾಜ್ಯಾಗಿ ನಾವು ಮಾಡಿದ್ವಿ ಯಾಕಂದ್ರೆ ನಾವು ಹೆಲ್ತ್ ಬರ್ತಿದ್ದ ಇನ್ನೊಂದ್ಸಲ ಹೇಳ್ತೇವೆ ಯಾಕಂದ್ರೆ ನಾವು ಈ ಸಲ ಯೋಗ ಮಾಡೋದು ಬಂದ್ ಮಾಡ್ತಾ ಇದ್ದೀವಿ ಯಾಕಂದ್ರೆ ಎಲ್ಲರೂ ಬರ್ತಿದ್ರೆ ಮಾಡ್ತಾ ಯಾಕಂದ್ರೆ ನಾವು ರಕ್ತ ಸೆಮಿ ರಕ್ತ ಹಾಕ್ಬೇಕು ಅವ್ರಿಗೆಲ್ಲ ಕೊಡ್ಬೇಕು ಯೋಗ ಕ್ಲಾಸ್ ಬರೀ ಏನ್ ಮಾಡ್ಬೇಕು ಅದ್ರ ಸಲುವಾಗಿ ಈಗ ಅವಾಗ 2021ರಲ್ಲಿ ಯೋಗ ಕ್ರಮ ಮಾಡಿದ್ರೆ ಅದೇ ಯಶಸ್ವಿಯಾಗಿ ಆಗಿದೆ ಅದೇ ರೀತಿ ಛಾಯಾಗ್ರಾಹಕರಿಗೋಸ್ಕರ ಆರೋಗ್ಯದ ಗಮನೆ ಕೊಂಡಿತ್ತು 25/3/2025 3000 ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ನೇತ್ರ ತಪಾಸಣಾ ಶಿಬಿರ ಮತ್ತು ಆಯುರ್ವೇದ ಉಚಿತ ಔಷಧಿ ವಿತರಣೆ ಮಾಡಿದ್ರು ಅದರಲ್ಲಿ ಆ ದಿವಸ ಕಾರ್ಯಕ್ರಮ ಎಲ್ಲ ಮಾಡಿದ್ರು ಆ ಕಾರ್ಯಕ್ರಮ ಸುಲಭ ನಮ್ಮ ಸಂಘದ ಕಚೇರಿ ಮಾಡಿದ
ನಮ್ಮ ಬದ್ಯೂರು ಹನುಮಂತ ಸಾಹ ಬದ್ಯೂರು ಅದನ್ನು ವೆಚ್ಚಗಿಚ್ಚಿ ಎಲ್ಲ ಪಾಪ ನಾಯೆಲ್ಲ ಕೊಟ್ಟಿರೋದು ಕಾರಣವಾಗಿತ್ತು ಅಂದ್ರೆ ಆ ದೇಶದ ವೆಚ್ಚಗಿಚ್ಚಿ ಎಲ್ಲ ಅವರು ಕೊಟ್ಟಿದ್ರು ಅವ್ರು ನಾವು ಇಲ್ಲಿ ಬಂದಾಗ ಅವ್ರಿಗೂ ನಾವು ತುಂಬಾ ಧನ್ಯವಾದ ನಮ್ಮ ಸಂಘಟನೆ ರಜತ ಸಂಭ್ರಮ ರಜತ ಉಳ್ಳಾಗಡ್ಡಿ ಹಬ್ಬದಲ್ಲಿ ಅವರಿಂದ 9/3/2022 ಮೂರ್ಸಾರಿ ನಮ್ಮೆಲ್ಲ ನೋಂದಾಯಿತ ಛಾಯಾಗ್ರಹಕರಿಗೆ ಗೌರವ ಕಾಣಿಕೆ ಅಂದ್ರೆ ಒಂದು ಕುಕ್ಕರು ಐದು ಸ್ಕ್ರೀನ್ ತಟ್ಟೆ ಎರಡು ಹೀಗೆ ಮನೆಗೆ ಬೇಕಾಗುವ ಸಾಮಗ್ರಿಗಳನ್ನು ವಿತರಿಸಿದರು ಮತ್ತು ಬಹಳಷ್ಟು ಜನರು ನಮಗೆ ಸಿರಿಯ ಮುಖಾಂತರ ಅಭಿನಂದಿಸಿದರು ಮತ್ತು ನಂತರ ನಾವು ಮತ್ತೆ ಹೆಲ್ತ್ ಕಾನ್ಸಿಯಸ್ ಆಗಿ ವಿಶ್ವ ಯೋಗ ದಿನ 21/01/2022 ಮತ್ತೆ ಒಂದು ವಾರ ಕಾಲ ನಮ್ಮೆಲ್ಲ ಛಾಯಾಗ್ರಹಕರಿಗೆ ಮತ್ತು ಸಾರ್ವಜನಿಕರಿಗೆ ಉಚಿತ ಯೋಗ ಶಿಬಿರ ನಗರದ ಮೂರ್ಸಾರ್ಪಡದಲ್ಲಿ ಜರುಗಿದೆ ಇದನ್ನು ಖ್ಯಾತ ಯೋಗಗುರು ಬಸವರಾಜ ಕುಮಾರ್ ಅವರಿಗೆ ಅವರ ನೇತೃತ್ವ ನಡೆಯಿತು ಮತ್ತು ಇದೇ ವರ್ಷ 6/6/2022 ವಿಶ್ವ ಪರಿಸರ ದಿನದ ಅಂಗವಾಗಿ ಎಚ್ ಬಿ ವತಿಯಿಂದ ರಮೇಶ್ ರಾಕೇಟ್ ಅವರು ಬಂದ ನಮ್ಮ ಮೆಂಬರ್ ದಾರ ಕೇಶವ್ ಅವರು ಅವರು ಒಂದು 10 ಗಿಡ ಎಲ್ಲ ಕೊಟ್ಟಿದ್ದರು ಆ ಗಿಡ ಕೊಟ್ಟು ನಾಕ್ಷೆ ಕೊಟ್ಟು ಸರ್ಕಾರಿ ಪ್ರೊಡಕ್ಷನ್ನಲ್ಲಿ 10ಕ್ಕೂ ಹೆಚ್ಚು ಗಿಡಗಳನ್ನು ನೆಡೆಯಲಾಯಿತು ಅದೇ ರೀತಿ ಡಿಜಿ ಫೋಟೋ ಎಕ್ಸ್ಪೋ 5ನೇ ಪ್ರದರ್ಶನ ಫೆಬ್ರವರಿ 26/27/2022 ಒಂಬಡಿ ಏಪಿಎಂಸಿ ಅವರಲ್ಲಿ ಮಲ್ಟಿಪರ್ಪಸ್ ಎಕ್ಸಿಬಿಷನ್ ಸೆಂಟರ್ ನಡೆಯಿತು ಇದರ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಶಂಕರ್ ಪಾಟೀಲ್ ಮುನೇಂದ್ರ ಮತ್ತು ವಾಣಿಜ್ಯೋದ್ಯಮ ಸಂಘದ ಅಧ್ಯಕ್ಷ ವಿನಯ್ ಜಾವಳಿ ನಿರ್ವಹಿಸಿದರು ಅದೇ ರೀತಿ ಆಗಸ್ಟ್ 21/2022 ಪಂದಳ ಪ್ಯಾಲೇಸ್ ನಲ್ಲಿ ವರ್ಲ್ಡ್ ಫೋಟೋಗ್ರಫಿ ಡೇ ಕಾರ್ಯಕ್ರಮ ಮಾಡಿದರು ಆ ದಿನದ ಊಟದ ವ್ಯವಸ್ಥೆಯನ್ನು ಸಹ ಇಸ್ಕಾನ್ ಸಂಸ್ಥೆ 200 ಊಟವನ್ನು ಇಸ್ಕಾನ್ ಅವರು ಉಚಿತವಾಗಿ ಪಡೆದಿದ್ದಾರೆ ಈ ಸಂದರ್ಭದಲ್ಲಿ ರಾಮ್ ಗೋಪಂದ ಸರ್ವರಿಗೂ ಧನ್ಯವಾದಗಳು ಹೇಳಿ ಮತ್ತು ಅತಿಥಿಯಾಗಿ ಕೊಂಡಿನ ಮಾನವ ಪಾಲಿಕೆ ಆಯುಕ್ತರಾದ ಗೋಪಾಲ ಕೃಷ್ಣ ವಹಿಸಿದರು ನಮ್ಮ 5 ಜನ ಹಿರಿಯ ಛಾಯಾಗ್ರಹಕರಿಗೆ ಅದೇ ದಿನ ಸನ್ಮಾನಿಸಲಾಯಿತು ಆ ಇಸ್ಕಾನ್ನ ಉಪಾಧ್ಯಕ್ಷ ರಘುಪ್ರಮದಾಸ್ ವಹಿಸಿದರು ಈಗ ನನ್ನ ಪ್ರತಿಕ್ಷ ಈ ರೀತಿ ಇಲ್ಲದೆ ಹತ್ತು ಹಲವಾರು ನಾವು ಸಂಘದ ವತಿಯಿಂದ ನಾವು ಮೇಲೆ ನಮ್ಮ ಆಡಳಿತ ಮಂಡಳಿಯವರ ಒಂದು ಸಹಾಯದ ನಿಮ್ಮೆಲ್ಲ ಸಹಾಯದಿಂದ ಕೆಲಸ ಮಾಡಿದ್ದೋ ಆದರೆ ಇಷ್ಟೆಲ್ಲ ನನ್ನ ಮಾಡಿದ ಸಾಧನೆ ನಮ್ಮ ಸಂಘದ ವ್ಯವಸ್ಥೆ ಅಂದ ನಮ್ಮ ಜೈನ್ ಕಂಪ್ಯೂಟರ್ಸ್ ಹುಬ್ಳಿ ಇವರು ವ್ಯವಸ್ಥೆ ಮಾಡಿದ್ದಾರೆ ಹಾಗೂ ಈ ಕ್ಯಾಪ್ ಮತ್ತು ಕಿಚನ್ ಏನು ಕೊಟ್ಟಿದ್ದೀವಿ ಸುಪ್ರೀಂ ಟೇಡರ್ಸ್ ಇವರು ಇವರು ವ್ಯವಸ್ಥೆ ಮಾಡಿದ್ದಾರೆ ಇವ್ರಿಗೂ ನಾವು ನೆನೆಸಲೇಬೇಕು ಯಾಕಂದ್ರೆ ನಾವು ಬರೀ ತೊಗೊಂಡು ಸ್ವಲ್ಪ ಕುಂದ್ರೆ ನಾವು ಹೆಸರು ಹೇಳಬೇಕಲ್ಲ ಯಾರು ಕೊಟ್ಟಿದ್ದಾರೆ ಯಾರು ನಿನ್ನೆ ಹೆಲ್ಪ್ ಮಾಡಿದ್ದಾರೆ ಸೊ ಅದಕ್ಕೆ ಇವತ್ತಿನ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ಹಾಕ್ತಿದ್ದಾರೆ 19/20 ಸ್ಟೇಟ್ಮೆಂಟ್ ನಿಮಗೆ ಹೇಳಬೇಕಂದ್ರೆ 134,800 ರೂಪಾಯಿ ಇತ್ತು ಓಪನಿಂಗ್ ಬ್ಯಾಲೆನ್ಸ್ ನಂದು ಅಲ್ಲಿ ನಮ್ದು ಕ್ಯಾಶ್ ಇನ್ ಹ್ಯಾಂಡ್ 6,155 ಇತ್ತು ಬಾಕಿದೆಲ್ಲ ನಾವು ಡಿಪಾಸಿಟ್ ಮಾಡಿದ್ದೀವಿ ಬ್ಯಾಂಕಿಗೆ ಆಮೇಲೆ ಬೈ ಅಂಡ್ ಸೆಲ್ನಿಂದ 10,000 ರೂಪಾಯಿ ಆಮೇಲೆ ಮೆಂಬರ್ಶಿಪ್ ಕಲೆಕ್ಷನ್ಗೆ 28,500 ಕಲೆಕ್ಷನ್ ಆಗಿತ್ತು ಆಮೇಲೆ ಬೈ ಅಂಡ್ ಸೆಲ್ನವರು ಮತ್ತು 28,000 ರೂಪಾಯಿ ಡೊನೇಷನ್ ಕೊಟ್ಟಿದ್ದರು ನಮಗೆ ಟೋಟಲ್ ನಮ್ಮದು 72,655 ರೂಪಾಯಿಗಳನ್ನು ಜಮಾ ಆಯಿತು ಆಮೇಲೆ ಟೋಟಲ್ ನಮ್ದು ಎಷ್ಟಾಯ್ತಂದ್ರೆ ಈಗ 206,286 ರೂಪಾಯಿ 2019/20 ಜಮಾ ಆಗಿತ್ತು ಇದರಲ್ಲಿ ಬೈ ಅಂಡ್ ಸೆಲ್ನವ್ರದ್ದು ಮೆಂಬರ್ಶಿಪ್ ಕಲೆಕ್ಷನ್ಗೆ 37,000 ಬೈ ಅಂಡ್ ಸೆಲ್ ಡೊನೇಷನ್ 35,000 ಸೊ ಟೋಟಲ್ ನಮ್ಮದು ಈ ಟೋಟಲ್ ಅಂದರೆ ಡೊನೇಷನ್ ಪ್ಲಸ್ ಮತ್ತು ಮೆಂಬರ್ಶಿಪ್ ಫೀಸ್ ಸೇರಿ 72,006 ರೂಪಾಯಿ ಸೊ ಇದು 2019/20 ಆಮೇಲೆ ಇಲ್ಲಿ ಎಕ್ಸ್ಪೆನ್ಸ್ ನಾವು ಭಾಳ ಕಡಿಮೆ ಯಾಕಂದರೆ ನಾವು ಯಾವಾಗಲೂ ನಮ್ಮ ಸಂಘದ ವತಿಯಿಂದ ಜಾಸ್ತಿ ಎಕ್ಸ್ಪೆನ್ಸ್ ಮಾಡಿಲ್ಲ ಅದೇ ಕಡಿಮೆ ವೆಚ್ಚದಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ನಿಮಗೆಲ್ಲರಿಗೂ ಗೊತ್ತು ನಮ್ಮ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಇದರಲ್ಲಿ ಗಣೇಶ ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕಂತೇಳಿ ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ ಅದಕ್ಕೆ ನಮ್ಮ ಖರ್ಚು ವೆಚ್ಚಗಳನ್ನು ಸ್ವಲ್ಪ ಅತಿ ಮಿನಿಮಮ್ ಮಾಡಿ ಮಾಡ್ತಾ ಇದ್ದೇವೆ ಅದರಲ್ಲಿ ಬೋರ್ಡ್ ಮೀಟಿಂಗ್ ಅಂತೇಳಿ 2,100 ರೂಪಾಯಿ ಖರ್ಚು ಮಾಡಿದ್ದೇವೆ ಆಮೇಲೆ ಬ್ಯಾಂಕ್ ಚಾರ್ಜಸ್ ಅಂತೇಳಿ 649 ರೂಪಾಯಿ ಇದು ಒಂದು ವರ್ಷದ ಖರ್ಚು 2019/20 ಖರ್ಚು 2020/21 206,286 ರೂಪಾಯಿ ಓಪನಿಂಗ್ ಬ್ಯಾಲೆನ್ಸ್ ಇತ್ತು ಮೆಂಬರ್ಶಿಪ್ ಫೀಸ್ ಕಲೆಕ್ಷನ್ ಆಗಿದ್ದು 43,200 ಆಮೇಲೆ ಮತ್ತೆ ಕಲೆಕ್ಷನ್ ಹೀಗೆ ನಾವು ಮೆಂಬರ್ಶಿಪ್ ಫೀಸ್ ಅಂತೇಳಿ 40,000 ರೂಪಾಯಿ ಆಯಿತು ಆಮೇಲೆ 43,300 ಹೀಗೆ
ನಾವು ಯಾವಾಗ ಯಾವಾಗ ಏನು ಕಲೆಕ್ಷನ್ ಮಾಡ್ತೀವೋ ಅದನ್ನೆಲ್ಲ ಬ್ಯಾಂಕಿಗೆ ಡಿಪಾಸಿಟ್ ಮಾಡ್ತಾ ಹೋಗ್ತೀವಿ. ಆಮೇಲೆ ಒಂದ್ಸರಿ 40,000 ಟೋಟಲ್ಲು, ಮತ್ತೆ 2020-21ಕ್ಕೆ ಮತ್ತೆ ಬ್ಯಾಂಕ್ಸಲ್ಲಿಂದ 25,000 ರೂಪಾಯಿ ಡೊನೇಷನ್ ತೊಗೊಂಡಿದ್ದೀವಿ. ಇದು ಟೋಟಲ್ 195,500 ರೂಪಾಯಿ 2020 ಮತ್ತು 21ರ ಲೆಕ್ಕ. ಅಂದ್ರೆ ಮೊದಲು 206,286 ಇತ್ತು, ಪ್ಲಸ್ ಇದು ನೋಡಿದ್ವಿ ಅಂದ್ರೆ ಎಕ್ಸ್ಪೀರಿಯನ್ಸ್. ಅಂದ್ರೆ ಕೆಲವೊಂದು ಜನ ಏನ್ ಮಾಡ್ತಾರೆ, ಅವ್ರೊಬ್ರು ಹೇಳಿದ್ರು ನಮ್ ಸೊಸಿ ಬರ್ತಾಳೆ ಅದಕ್ಕೆ ಫೋಟೋ ವಿಡಿಯೋ ತೆಗಿಬೇಕು, ಸ್ವಲ್ಪ ಫೋಟೋ ತೆಗಿಬೇಕು ಈ ಕಡೆ ಕಳಿಸ್ತೀನಿ ಅವ್ರು. ಅವ್ರು ಬಂದು ಕೇಳಿದ್ರು ಫೋಟೋ ವಿಡಿಯೋ ತೆಗಿಬೇಕಂತೇಳಿ ತೆಗಿತೇವ್ರಿ. ಎಷ್ಟು ಚಾರ್ಜ್ ಮಾಡ್ತೀವಿ? 40,000 ಫೋಟೋ ವಿಡಿಯೋ ಎರಡು ಸೇರಿ. ಹೌದು, ಆದ್ರೆ ಇನ್ನೂ ಚಲೋ ಮಾಡ್ತೀನಿ ಅಂತ ಕೇಳತ್ತಾರ. ಇದ್ರೆ ಚಲೋನ ಮಾಡ್ಕೊಡ್ತೀನಿ, ಚಲೋನ ಮಾಡ್ಕೊಡ್ತೇನೆ ಅಂತ ಹೇಳತ್ತಾರ. ನಮ್ಮ ಫೋಟೋಗ್ರಾಫರ್ನ ನಾವು ಏನ್ ಮಾಡ್ಬೇಕು? ಮೊದಲು ಅವ್ರ ಕೆಪಾಸಿಟಿ ಕೇಳಿದ್ವಿ, ಅವ್ರಿಗೆ ಏನ್ ಬೇಕು, ಅವ್ರಿಗೆ ಏನೇನು ಏನ್ ರಿಕ್ವೈರ್ಮೆಂಟ್ ಅವ್ರ ಮತ್ತೆ ಕೇಳ್ಕೊಂಡ್ರಲ್ಲ. 40,000 ರೂಪಾಯಿ ಯಾಕೆ ಕೇಳಿದ್ರು? ನಿಮಗೆ ಏನೇನು ಬೇಕು ಹೇಳಿ. ಡ್ರೋನ್ ಹಚ್ಚೋಣ, ಅದು ನೋಡೋಣ, ಇದು ನೋಡೋಣ, ಕ್ಯಾಂಡೆಟ್ ನೋಡೋಣ, ಸಿನಿಮ್ಯಾಟಿಕ್ ನೋಡೋಣ, ಇದನ್ನೆಲ್ಲ ಹೇಳಿ ಅವ್ರನ್ನ ಅವ್ರು ಬರೀ 40,000 ರೂಪಾಯಿ ಏನ್ ಮಾಡ್ತಾರೆ ಅಂತೇಳಿ ಬೆಂಗಳೂರಿಂದ 150,000 ರೂಪಾಯಿ ಕೊಟ್ಟು ಬೆಂಗಳೂರಿಂದ ತರ್ಸಿದ್ರು. ನಮ್ಮ ಹುಳಿ ಫೋಟೋಗ್ರಾಫರ್ ಖಾಲಿ ಬಂತಲ್ಲ, ಅದು ನನಗೆ ಸಾಕಾಗ್ತದೆ. ಯಾರು ಎಲ್ಲೂ ಪ್ರಿಂಟ್ ಹಾಕಿಸ್ರಿ, ಅದನ್ನೇ ಸಂಬಂಧ ಇಲ್ಲ ನನಗೆ. ನನಗೆ ನಮ್ಮ ಫೋಟೋಗ್ರಾಫರ್ ಅಂದ್ರೆ ಹುಬ್ಬಳ್ಳಿಯವ್ರು ಮೊದಲು ಬಿಸಿ ಇರ್ಲಿ, ಹುಬ್ಬಳ್ಳಿಯವ್ರು ಖಾಲಿ ಬಂತಾರೆ ಬೆಂಗಳೂರಿಗೆ ಬಂದು ದುಡ್ಕೊಂಡು ಹೋದ. ಮತ್ತೆ ಅಳಿದ್ರಿ, ಅಳಿದ್ರೆ ಅವ್ರ ಕಡೆ ಮಾತಾಡ್ರಿ, ಏನೇನು ಬೇಕು, ಎಷ್ಟು ಐತೆ. ಆಮೇಲೆ ಅವ್ರ ಕೆಪಾಸಿಟಿ ಇರಂಗಿಲ್ಲ, ಅವ್ರನ್ನ ಪ್ರೀ ವೆಡ್ಡಿಂಗ್ ಕರ್ಕೊಂಡು ಹೋಗಿ ಪುನಃ ಅರ್ಧ ಕರ್ದ ಸೋದ್ ಬಿಡ್ತೀರಿ. ಆಮೇಲೆ ಅವ್ರ ವೆಡ್ಡಿಂಗ್ ಒಂದು ಫೋಟೋ ತಗೊಳ್ಳೋದು, ಪ್ರೀ ವೆಡ್ಡಿಂಗ್ ಅಂದ್ರೆ 4 ಫೋಟೋ ಕೊಟ್ಟು ಬಿಡ್ತೀರಿ ಅವ್ರಿಗೆ. ಹೌದು, ಅವ್ರ ಪಾಪ ಕ್ರಾಸ್ ತಗೊಂಡೆ ಈ ಹೆಂಡತಿ ಮುಂದೆ ಏನೀಗ ಇಲ್ಲ ಅಂತ ಹೇಳಕ್ಕೂ ಬರಂಗಿಲ್ಲ. ಪ್ರೀ ವೆಡ್ಡಿಂಗ್ ಹೋಗ್ಕೊಂಡ್ರಿ ಅಂದ್ರೆ ಹೇಳ್ಕೊಂಡು ಕರ್ಕೊಂಡು ಹೋಗಿ ಹೋಗ್ತಾರೆ, ಕರ್ಕೊಂಡು ಹೋಗ್ತಾನೆ. ಒಳಗೆ ಬಂದ್ಮೇಲೆ ಮದುವೆ ಮಾಡ್ಕೊಂಡು ಕಲೆಯಾಗಿರ್ತೈತಿ. ಫೋಟೋ ತಗೋದ್ರಿ ಅಂತಂದ್ರೆ ಅಡಿಯೋ ಮನೆ ಕಲೆಯ ಯಾಕೆ ಹಂಗೆ ಮಾಡ್ತೀರಿ? ಒಂದು ಬಜೆಟ್ ಇರ್ತದಲ್ಲ ಮನೆ ಕಟ್ಬೇಕಾದ್ರೆ 30 ಕೋಟಿ ಒಳಗೆ ಎಷ್ಟು ಎಷ್ಟು ಮನೆ ಕಟ್ಟಿರ್ತೀರಿ? ಎಷ್ಟು ಕಟ್ಬೋದು? 20 ಲಕ್ಷದ ಕಟ್ಬೋದು, 2 ಕೋಟಿದು ಕಟ್ಬೋದು. ಬಂಗಾರ ರೆಂಡ ಹಚ್ಚಿದ್ರೆ 40 ಕೋಟಿ ಹಾಕಿರ್ತದೆ, ಬಂಗಾರ ಟೆಂಪೋ ಮಾಡಿಸಿದ್ರೆ ಜಾಸ್ತಿ ಹೋಗ್ತೀವಿ. ಅದಕ್ಕೆ ಅವ್ರ ಕೆಪಾಸಿಟಿ ನೋಡಿ ಅವ್ರನ್ನ ದಯವಿಟ್ಟು ಅಳದು ನೀವು ರೇಟ್ ತಗೊಳ್ರಿ, ರೇಟ್ ಹೆಚ್ಚಿನ ತಗೊಳ್ರಿ. ಎಲ್ಲ ಕೊಡಕ್ಕೆ ಹಿಡಿದಿದ್ದಾರೆ, ನೀವು ತಗೊಳಕ್ಕೆ ಹೆದರ್ತೀರಿ ಅಷ್ಟೇ. ಆಮೇಲೆ ನೋಡಿ ಈಗ ಹೊರಗಿನವ್ರು ಬಂದಾಗ ನನಗೆ ಸಾಕ್ ಆಗ್ತದೆ. ಹುಬ್ಬಳ್ಳಿಯವ್ರಿಲ್ಲಪ್ಪ, ಹುಬ್ಬಳ್ಳಿಯವ್ರು ಇಷ್ಟು ಚೆನ್ನಾಗಿದ್ದಾರೆ, ಹುಬ್ಬಳ್ಳಿಯವ್ರು ನಿಮ್ಗೆ ಬೆಂಗಳೂರಿಂದ ಕರೆಸ್ತಾರೆ. ಏನು ಬೇಕು, ಯಾಕೆ ಬೇಕು, ಎಲ್ಲ ಟೈಮ್ ಹೋದ ಹುಬ್ಬಳ್ಳಿ ಹೆಂಗೆ ಬೇಕಂದ್ರೆ ಇದ್ದಾರೆ ಹುಡುಗರು. ಎಕ್ದಮ್ ಟಾಪ್ ಕ್ಲಾಸ್ನಲ್ಲೂ ತೆಗಿತಾರೆ ಹುಬ್ಬಳ್ಳಿ. ಹುಬ್ಬಳ್ಳಿ ದಯವಿಟ್ಟು ಎಲ್ಲ ಇದನ್ನು ತಿಳ್ಕೊಳ್ರಿ, ಕಡಿಮೆ ರೇಟ್ ತೊಗೊಳಕ್ಕೆ ಹೋಗ್ಬಿಡ್ರಿ, ಹೆಚ್ಚಿಗೆ ತೊಗೊಂಡ್ರಿ ಕೊಡ್ತಾರೆ. ಅವ್ರ ಮೊದಲು ನೀವು ಏನು ಮಾಡಬೇಕು ಅಂದ್ರೆ ಅವ್ರನ್ನ ಅಳಿಬೇಕು, ಅವ್ರನ್ನ ಕೆಪಾಸಿಟಿ ನೋಡಿ ಆಮೇಲೆ ರೇಟ್ ಹೇಳಿ. ಅವ್ರು 45,000 ರೂಪಾಯಿ ಕೊಡೋದಕ್ಕೆ 2,50,000 ರೂಪಾಯಿ ಬಿಲ್ಲ ಹತ್ತಿರ ಎಲ್ಲಿಂದ ಕೊಡೋದು? ಏನು ನಮ್ಮ ಕೂಡ ಮದುವೆ ಕೆಲಸ ಅಷ್ಟಾಗಿಲ್ಲ, ಎಲ್ಲಿ ಕೊಡಿ ಮಾತ್ರ ದಯವಿಟ್ಟು ಹಂಗೆ ಮಾಡಿಬಿಡ್ರಿ. ಅವ್ರ ಕೆಪಾಸಿಟಿ ಎಷ್ಟು ಇರ್ತದೆ ಅಷ್ಟ್ರಾಗ್ ಮಾಡಿಬಿಡ್ರಿ. 40,000 ರೂಪಾಯಿ ವಿಚಾರ ಮಾಡಿ, ಎಲ್ಲ ಚಾನಲ್ಲಿ ಒಂದೇ ರೇಟ್ ಚಾ ಐತೇನೆ, ಇಡ್ಲಿ ಎಲ್ಲ ರೇಟ್ ಒಂದೇ ಐತೆ ಹೇಳಿ. ನೀವು ದೊಡ್ಡ ಹೋಟೆಲ್ ಒಂದೊಂದು ರೇಟ್ ಒಂದೊಂದು ರೇಟ್ ಇದೆ ಹೇಳಿ. ಅವ್ನು ಅಷ್ಟು ಹೇಳಿದ್ರೆ ನೀವು ಅಷ್ಟು ಹೇಳಿದ್ರು ಆ ರೇಟ್ ಬಗ್ಗೆ ಎಲ್ಲ ಕಾಂಪಿಟೇಷನ್ ನೀವು ದೊಡ್ಡ ಅಲ್ಲ, ಇರೋದು ಎಲ್ಲ ಇಂಡಸ್ಟ್ರಿ ಒಳಗೆ ನೀವು ಸಿರಿದನ್ನ ಬಿಟ್ಟು ಅದೊಂದು ಇದೆ ಕಾಂಪಿಟೇಷನ್ ಐತೆ ರೇಟ್ ಐತೆ. ಹಂಗೆ ಐತೆ ಅಂದ್ರೆ ಮಾಡಿ ಕೊಡೋಣ, ದಯಮಾಡಿ ರೇಟ್ ಆದಷ್ಟು ಹೇಳಿ. ಔಟ್ ಆದ ಬಿಟ್ಬಿಡಿ ಹೇಳಿ, ಅವ್ನ ಕಡೆ ಒಂದು ವರ್ಷ ಎಷ್ಟು ದಿನ ಐತೆ ಅಷ್ಟೇ ಐತೆ ನಿಮ್ ಕಡೆ ಬರೋ ನಿಮ್ ಕಡೆ. ಈಗ ಜಗತ್ತ ಟೈಮ್ ಇದ್ರಿ, ಇಲ್ಲೇ ಕೇಳ್ಕೊಂಡು ಒಂದು 50% ಆಗಿ ಇಲ್ಲೇ ರೇಟ್ ಕೇಳ್ಕೊಂಡು ಅಲ್ಲೇ ರೇಟ್ ಅಲ್ಲ. ಬ್ಯಾಂಕ್ ಒಳಗೆ ಅವ್ರ ಐ ಡಿ ಕಾರ್ಡ್ಸ್ ಫೋಟೋ ಕೇಳ್ತದ ಅವ್ರು ಲಗುನಿ ಬಂದು ಕೆಲಸ ಹತ್ತಿರ ಇಜ್ಜಿದೇನಪ್ಪ ಮಾರ ಏನ್ ಲಗುನ ಅಂತ ಹೇಳಿದ. ಇನ್ನು ಸೆಂಟ್ರಲ್ ಗೌರ್ಮೆಂಟ್ ಅವರು ಸೀನಿಯರ್ ಸಿಟಿಜನ್ ಪ್ರೆಸ್ ಮೀಟ್ ಎಲ್ಲ ಇನ್ನು ಮುಂದೆ ಅವ್ರು ಫ್ರೀ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಸ್ಟಾಪ್ ಮಾಡಿ, ಇನ್ನು ಅಸೆಂಬ್ಲಿ ಒಳಗೆ ಐತ್ರಿ. ಈಗ ಉಚಿತ ಗೌರ್ಮೆಂಟ್ ನಮ್ಗೆ ಎಲ್ಲ ಹಾಳಾಗ್ಬಿಟ್ಟು ದಯಮಾಡಿ ಅಂತ ಮಾಡಿಕೊಂಡ್ರೆ ಇದ್ರ ಮೇಲೆ ದಯಮಾಡಿ. ನೀವು ಹೋಗ್ರೆ ಮಾಡಿ ಏನು ಅಂತ ನೀವು ಮಾಡಿದ್ರೆ ಅವ್ನು ಫ್ರೀ ಕೊಡೋಣ, ನಾನು ಒಂದು ಬೇರೆ ಅವನು ಬೇರೆ ಸ್ಕಿಮ್ ಬೇಕು.
ಹೀಗಾಗೋದ್ರಿಂದ ನಮ್ಗೆ ಯಾರು ಕಳಿಸ್ತಾರೆ? ನೀವು ಬೆಳಿಲಿಕ್ಕೆ ಹೇಳ್ತಾರೋ ಇವರು ಹೇಳಿದ್ದೇ ಒಂದಿಷ್ಟೊತ್ತಿದ್ರೆ ನೀವು ಗವರ್ಮೆಂಟ್ ಅಂತ ಹೆಚ್ಚಿನ ಬೆಳೆಯನ್ನ ತಪ್ಪು ಹೇಳ್ತಾರೆ. ದಯಮಾಡಿ विचार आया ऐरिया बंदे वो ना रेट रखता हूँ, आया ऐरिया में बंदे वो रखता हूँ, ये लोग जहाँ एपीएमसी में खर्चे लगते हैं बंदे, किल्ला इनपेट का एपीएम वक्त से लोग इंडियो इंडियन के बंदे बोलने लगते हैं, पासपोर्ट चलाए जाते दिन में बनाए किल्ला, आओ ना तहबादी करते हो, सेवा के संग ये रोज़ ಅವರು ಹೇಳಿದ ಮಾತು ಅಂತ ಅಂತ ಅಂದ್ರೆ ಧನ್ಯವಾದಗಳು ಹೇಳಿದ ವಾಸ್ತವ ಪುರುಷ ಹಾಕಿದ ಏನು ಮಾಡಿದ್ರು ನಾವು ಸ್ವಲ್ಪ ಗಮನ ತಗೊಂಡ್ರೆ ಆದಷ್ಟು ಹೆಚ್ಚು ಕೊಡುತ್ತೆ ಪ್ರೈಸ್ ಅವ್ರು ಹೇಳಿದ ನೋನ್ ಟೇಬಲ್ ಅಂತ ಏನ್ ಮಾಡಕ್ಕೆ ಇವ್ರು ಇವಡೆ ಮಾಡಕ್ಕೆ ಏನ್ ಬರ್ತಾರಲ್ಲ ಫೋಟೋಗ್ರಾಫರ್ व्यक्तित्व ಹಾ ನಿಮ್ಮ ಸೆಲೆಕ್ಷನ್ ಮಾಡ್ಕೊಂಡು ಮಾತಾಡೋಣ. ಏಯ್ ರಾಜು.